Alhamdulillah. We are gathering here the commemoration ceremony of Sharaful Ulama, Sheikh Abbas Muhammad. نور الله مرقده ونفعنا به آمين. إن شاء الله. As soon as our great leader and the director of Markaz Knowledge City, Dr. A.P. Abdul Hakim Azhari Ustad, will reach here. May Allah grant him long life with good health. Ameen Ya Rabbal Alameen. Alhamdulillah, Sheikh Abbas Ustad Sharaful Ulama, he achieved in his life more and more. Educational revolution. He tried to the peaceful society. He was famous for his simplicity. He was famous for his modesty. He was famous for his logicality. Like the great character of our beloved Prophet Muhammad Mustafa sallallahu alayhi wa sallam. Mr. M.K. Gandhi, he explained about our great Prophet in 1904 in his young India. Islam spreading was not by the sword, but Islam spreading by the great simplicity of our beloved Prophet Muhammad Mustafa sallallahu alayhi wa sallam. Islam spreading by the great simplicity, great humanity of our beloved Prophet Muhammad Mustafa sallallahu alayhi wa sallam. Islam spreading by the great modesty of our great beloved Prophet Muhammad Mustafa sallallahu alayhi wa sallam. So the world, if he is Muslim, he is Hindu, is any caste, if he is any religion, they are loving, they are giving the importance to the principles of Prophet Muhammad Mustafa sallallahu alayhi wa sallam. Alhamdulillah, another Sayyid also came to our majlis. May Allah grant him long life with good health. Say Ameen. Ameen. Alhamdulillah. So in our Karnataka, 25 years ago, Sharaful Ulama Ustad, he started Al Madina. Main hu Sunni, maru Sunni, Madina mein tune Islam diya, tune Jamaat mein liya, fir taake atiya tera ya Rasool Allah. If I am the member of Ahlus Sunnah wal Jamaa, if I am the perfect Muslim, if I am the good Muslim, who is the main reason to my hidayah? Who is the main reason to my hidayat? Prophet Muhammad Mustafa sallallahu alaihi wasallam. So Al Madina Islamic Complex, 25 years ago, Sharaful Ulama Ustad, why he established? By the great love with Prophet Muhammad Mustafa. Why? We know. Michael Hedgehart, when he wrote the book, The Hundreds, a ranking of the most influential personalities in history, that time he explained, my choice of Muhammad. My choice of Muhammad sallallahu alayhi wa sallam. He is the only one man in history who was supremely successful on both the religious and secular level. Alhamdulillah. By the great love with Prophet Muhammad Mustafa sallallahu alayhi wa sallam, Sharaful Ulama started Al-Madina. Madina, this is the name of the native place. This is the name of the place of Prophet Muhammad sallallahu alayhi wa sallam. Yes? Nabi sallallahu alayhi wa sallam aru alliruvantaha place agide. The sacred place in the world, Madina. Sacred place in the world, precious place in the world, Madinatul Munawwara. ಆದ್ದರಿಂದ 25 ವರ್ಷಗಳ ಹಿಂದೆ ಅಲ್ ಮದೀನವನ್ನು ಆರಂಭಿಸಿ 25 ವರ್ಷಗಳು ಸಿಲ್ವರ್ ಜುಬಿಲಿ ಸೆರೆಮನಿಯನ್ನು ಅಲ್ ಮದೀನ ಸೆಲೆಬ್ರೇಟ್ ಮಾಡುವಾಗ ಹಲವಾರು ಕರಾಮತ್ತುಗಳು ಅಲ್ ಮದೀನಕ್ಕೆ ಇತ್ತು. ಒಂದಲ್ಲ ಎರಡಲ್ಲ ಹತ್ತಲ್ಲ ಇಪ್ಪತ್ತಲ್ಲ ನೂರಾರು ಕರಾಮತ್ತುಗಳು.
నూరారు మిరాకిల్ గారు ది సూపర్ న్యాచురల్ పవర్ అకర్డ్ బై సైన్స్ దట్ ఇస్ కరామత్ ది సూపర్ న్యాచురల్ పవర్ బై ప్రొఫెట్స్ దట్ ఇస్ మొజిజత్ వి నో ಅದರಿಂದ ಅಲ್ಮದೀನ 25 ವರ್ಷದಲ್ಲಿ ಎಜುಕೇಶನಲ್ ರೆವಲ್ಯೂಷನ್ ಅದೇ ರೀತಿಯಲ್ಲಿ ಒಳ್ಳೆಯ ಸಮಾಜದ ನಿರ್ಮಾಣ ಸೋಷಿಯಲ್ ಹಾರ್ಮೋನಿ ಇದೆಲ್ಲವೂ ಅಲ್ಮದೀನ ಮಾಡಿತು ಶೈಖುನ ಶರಫುಲ್ ಉಲಮಾ ಉಸ್ತಾದರಿಗೆ ಆ ಒಂದು ಬಿರುದು ದಿ ಟೈಟಲ್ ಸುಲ್ತಾನುಲ್ ಉಲಮಾ ಎ ಪಿ ಉಸ್ತಾದ್ ಇಂದು ಭಾರತದಲ್ಲಿ ಮಾತ್ರವಲ್ಲದೆ ಜಗತ್ತಿನಲ್ಲಿ ಭಾರತದ ಮುಸಲ್ಮಾನರ ಅಭಿಮಾನ ಮಾತ್ರವಲ್ಲ ಜಗತ್ತಿನಲ್ಲಿರುವ ಮುಸ್ಲಿಮರಿಗೆ ಅತ್ಯಂತ ದೊಡ್ಡ ನಾಯಕರು ಯಾರು ಎಂದೆಲ್ಲರೂ ಕೇಳುವಾಗ ಭಾರತ ಮಾತ್ರವಲ್ಲದೆ ಎಲ್ಲಾ ರಾಷ್ಟ್ರಗಳಲ್ಲೂ ಅರಿಯಲ್ಪಟ್ಟ ಒಬ್ಬರು ಅತ್ಯಂತ ದೊಡ್ಡ ನಾಯಕ ದಿ ಜುವೆಲ್ ಆಫ್ ದಿ ಮುಸ್ಲಿಂ ವರ್ಲ್ಡ್ ಮುಸ್ಲಿಂ ಲೋಕದ ಬಂಗಾರ ಅದು ಗ್ರ್ಯಾಂಡ್ ಮುಫ್ತಿ ಆಫ್ ಇಂಡಿಯಾ ಶೈಖುನ ಸುಲ್ತಾನುಲ್ ಉಲಮಾ ಆಗಿದ್ದಾರೆ ಆ ಸುಲ್ತಾನುಲ್ ಉಲಮಾ ಬಹುಮಾನ್ಯರಾದ ಶರಫುಲ್ ಉಲಮಾರ ಯಾವುದು ಫೆಲಿಸಿಟೇಷನ್ ಸೆರೆಮನಿ ಆ ಸೆರೆಮನಿ ಎಂದು ಹೇಳುತ್ತಾರೆ ಇದೊಂದು ಸಾಮಾನ್ಯ ವ್ಯಕ್ತಿಯಲ್ಲ ಅರಬಿಗಳ ಮುಂದೆ ಹೋದಲ್ಲಿ ಹಿ ಇಸ್ ನಾಟ್ ದಿ ಗ್ರೇಟ್ ವೆಲ್ ನೋನ್ ಸ್ಪೀಕರ್ ಹಿ ನೋ ಹಿ ಡೋಂಟ್ ನೋ ಡಿಫರೆಂಟ್ ಲ್ಯಾಂಗ್ವೇಜಸ್ ಇಂಗ್ಲಿಷ್ ತಮಿಳು ಉರ್ದು ಅದೇನು ದೊಡ್ಡ ಮಟ್ಟದಲ್ಲಿ ಗೊತ್ತಿಲ್ಲದಿದ್ದರೂ ಕೂಡ ಅರಬಿಗಳ ಮುಂದೆ ಹೋಗಿ ನಿಂತಲ್ಲಿ ಅರಬಿಗಳಿಗೆ ಶರಫುಲ್ ಉಲಮಾ ಆದ್ದರಿಂದ ಅಲ್ ಮದೀನಾ ಹಬೀಬರ ಮೇಲಿನ ಪ್ರೇಮದಿಂದ ಮಾಡಿದಂತಹ ಸಂಸ್ಥೆ ಸ್ಟೂಡೆಂಟ್ಸ್ ಡಿಸ್ಟಿಟ್ಯೂಟ್ ಸ್ಟೂಡೆಂಟ್ಸ್ ಉತ್ತರ ಕರ್ನಾಟಕ ಸ್ಟೂಡೆಂಟ್ಸ್ ನಾರ್ತ್ ಕರ್ನಾಟಕ ಸ್ಟೂಡೆಂಟ್ಸ್ ಅದೇ ರೀತಿಯಲ್ಲಿ ಹಲವಾರು ಬಡ ಮಕ್ಕಳಿಗೆ ಅಲ್ಲಿ ವಿದ್ಯೆಯನ್ನು ನೀಡಲಾಯಿತು ಆದ್ದರಿಂದ 1998 ಶರಫುಲ್ ಉಲಮಾ ನನ್ನೊಂದಿಗೆ ಹೇಳಿದಂತಹ ಒಂದು ಸ್ಟೋರಿಯಾಗಿತ್ತು ಅಲ್ಮದೀನಾದ 20ನೇ ವಾರ್ಷಿಕ ಸಮ್ಮೇಳನಕ್ಕಿಂತ ಮುಂಚೆ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು ಶರಫುಲ್ ಉಲಮಾ ಹೇಳುತ್ತಾರೆ 1998 ದುಬೈನಲ್ಲಿ ಒಂದು ಬಿಲ್ಡಿಂಗಿಗೆ ಬೆಂಕಿ ಹತ್ತಿತ್ತು ಹಾಗೆ ಬೆಂಕಿ ಹತ್ತಿ ಅದರ ಕಾರಣವನ್ನು ನೋಡುವಾಗ ನಮ್ಮ ಈ ದಕ್ಷಿಣ ಕನ್ನಡ ನಮ್ಮ ಎಲ್ಲಿ ದಕ್ಷಿಣ ಕನ್ನಡ ಭಾಗದ ಒಬ್ಬ ವ್ಯಕ್ತಿ ಆತನಿಂದ ಚಿಕ್ಕ ಒಂದು ತಪ್ಪಾಗಿ ಅಲ್ಲಿ ಬೆಂಕಿ ಹಿಡಿದಿತ್ತು ಹಾಗೆ ಅಲ್ಲಿನ ಕೋರ್ಟು ಏನಾದರೂ ಗಲ್ಲನ್ನು ಕೊಡುವುದು ಗ್ಯಾರಂಟಿ ಅಂತ ಎಲ್ಲರಿಗೂ ಗೊತ್ತಿತ್ತು ಅವರಿಗೆ ಗಲ್ಲು ಶಿಕ್ಷೆ ಸಿಗುವುದು ಗ್ಯಾರಂಟಿ ಕಾರಣ ಆ ಬಿಲ್ಡಿಂಗ್ ಹೊತ್ತು ಇರಿದಿತ್ತು ಮಾತ್ರವಲ್ಲ ಕೆಲವರ ಜೀವಕ್ಕೂ ಕೂಡ ಹಾನಿಯಾಗಿತ್ತು ಆದರೆ ಆ ವ್ಯಕ್ತಿಯ ಮಗ ಬಹುಮಾನ್ಯರಾದ ಶರಫುಲ್ ಉಲಮಾರಿಗೆ ಕಾಲ್ ಮಾಡಿ ಹೇಳುತ್ತಾರೆ ನನ್ನ ತಂದೆಗೆ ಮಂಡೆ ಸೋಮವಾರದಂದು ಗಲ್ಲು ಶಿಕ್ಷೆ ಗ್ಯಾರಂಟಿ ಶರಫುಲ್ ಉಲಮಾ ಹೇಳುತ್ತಾರೆ ಹೆದರಬೇಕಾಗಿಲ್ಲ ನಾನು ಅಲ್ಮದೀನಾದ ನನ್ನ ವಿದ್ಯಾರ್ಥಿಗಳೊಂದಿಗೆ ಅಲ್ಮದೀನಾ ಆರಂಭಿಸಿದ್ದು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲಿನ ಪ್ರೀತಿಯಿಂದ ಸಲಾತ್ಗಳನ್ನು ಹೇಳಿ 4444 ನಾರಿಯತ್ತು ಸಲಾತನ್ನು ಹೇಳಿ ನಿರಂತರವಾಗಿ ಸಲಾತ್ಗಳನ್ನು ಹೇಳಿ ಅಲ್ಮದೀನಾವನ್ನು ಆರಂಭಿಸಲಾಗಿತ್ತು ಅಲ್ಮದೀನಾದಲ್ಲಿ ಕಲಿಯುವ ವಿದ್ಯಾರ್ಥಿಗಳೊಂದಿಗೆ ನಾನು ಹೇಳುತ್ತೇನೆ ನೀವು ನಾರಿಯತ್ತು ಸಲಾತ್ ಹೇಳಬೇಕು ಹಾಗೆ ಶುಕ್ರವಾರ ಜುಮಾ ನಮಾಜಿನ ಬಳಿಕ ಅಲ್ಲಿ ನಾರಿಯತ್ತು ಸಲಾತನ್ನು ಕೇಳಲಾಯಿತು ಮಂಡೆ ಕೋರ್ಟಿನ ತೀರ್ಪು ಬರುತ್ತದೆ ಎಲ್ಲರೂ ಆತಂಕದಲ್ಲಿದ್ದರು ನಮ್ಮ ತಂದೆಯ ಜೀವ ಹೋಗುವುದು ಗ್ಯಾರಂಟಿ ಎಂದು ಮಕ್ಕಳು ಒಂದು ಭಾಗದಲ್ಲಿ ಬೇಸರದಲ್ಲಿದ್ದರು ಮತ್ತೊಂದು ಭಾಗದಲ್ಲಿ ಊರಿನವರು ಬೇಸರದಲ್ಲಿದ್ದರು ಮತ್ತೊಂದು ಭಾಗದಲ್ಲಿ ಕುಟುಂಬಿಕರೆಲ್ಲ ಬೇಸರದಲ್ಲಿದ್ದರು ಆ ಸಂದರ್ಭ ಅಲ್ಮದೀನಾದಲ್ಲಿ ಶರಫುಲ್ ಉಲಮಾ ಉಸ್ತಾದ್ ಆರ್ಫನ್ಸ್ ಸ್ಟೂಡೆಂಟ್ಗಳನ್ನು ಮುಂದಿಟ್ಟುಕೊಂಡು ಅಲ್ಲಿನ ದಾವಾ ಕಾಲೇಜ್ ಸ್ಟೂಡೆಂಟ್ಗಳನ್ನು ಮುಂದಿಟ್ಟುಕೊಂಡು ಅಲ್ಲಿ ಮಜ್ಲಿಸನ್ನು ಮಾಡುತ್ತಾರೆ ಆ ಮಜ್ಲಿಸಿನ ಪ್ರತಿಫಲವಾಗಿ ಮಂಡೆ ತೀರ್ಪು ಬರುವಾಗ ಕೋರ್ಟ್ ಹೇಳುತ್ತದೆ ಅವರನ್ನು ನಿರಪರಾಧಿ ಎಂದು ನಾವು ಘೋಷಿಸಿದ್ದೇವೆ ಇಂತಹ ಒಂದು ಉದಾಹರಣೆಯಲ್ಲ ಉಸ್ತಾದರ ವಫಾತಿಗಿಂತ 6 ತಿಂಗಳು ಮುಂಚೆ ಬ್ರೆಸ್ಟ್ ಕ್ಯಾನ್ಸರ್ ಆದಂತಹ ಒಬ್ಬಳು ಮಹಿಳೆ ಅಲ್ಮದೀನಕ್ಕೆ ಅವರನ್ನು ಕರೆದುಕೊಂಡು ಬರಲಾಗುತ್ತದೆ ಹಾಗೆ ಉಸ್ತಾದರು ಹೇಳುತ್ತಾರೆ ನೀವು ಹೆದರಬೇಕಾಗಿಲ್ಲ ನಿಮಗೆ ಟೆನ್ಷನ್ ಬೇಕಾಗಿಲ್ಲ ನಾನು ಹಬೀಬು ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಹೇಳಿ ನಮ್ಮ ಮಕ್ಕಳನ್ನು ಇಲ್ಲಿ ಕುಳ್ಳಿರಿಸಿ ನಾನು ಪ್ರಾರ್ಥನೆಯನ್ನು ಮಾಡುತ್ತೇನೆ ಹಾಗೆ 2 ತಿಂಗಳು ಕಳೆದ ಬಳಿಕ ಡಾಕ್ಟರ್ಗಳ ಪರೀಕ್ಷಣಗಳೆಲ್ಲ ಮುಗಿದು ಡಾಕ್ಟರ್ಗಳ ಟೆಸ್ಟ್ಗಳೆಲ್ಲ ಮುಗಿದು ಆ ಮಹಿಳೆ ಮತ್ತು ಕುಟುಂಬದವರು ಸಂತೋಷದಿಂದ ಬಂದು ಹೇಳುತ್ತಾರೆ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು ನನ್ನ ಒಬ್ಬರು ಗೆಳೆಯರು ವಿದೇಶದಲ್ಲಿರುವವರು ಅವರ ಒಬ್ಬರು ಸಹೋದರರಿಗೆ ಅವರ ಸ್ನೇಹಿತರಿಗೆ ದೊಡ್ಡ ಒಂದು ರೋಗ ಬಂದಾಗ ಶರಫುಲ್ ಉಲಮಾರ ಬಳಿಗೆ ಬಂದು ಒಂದು
ಗ್ಲಾಸ್ ನೀರನ್ನು ಮಂತ್ರಿಸಿ ಅದನ್ನು ಕೊಟ್ಟಾಗ ಅದಕ್ಕೆ ಅಲ್ಲಾಹು ಶಿಫಾ ನೀಡಿದ. ಸಹೋದರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇನ್ನಲಿಲ್ಲಾಹಿ ಇಬಾದ ಲವ್ ಅಕ್ಸಮ ಅಲಲ್ಲಾಹಿ ಲಅಬರ್ರ. ಅಲ್ಲಾಹನಿಗೆ ಕೆಲವೊಂದು ಸ್ಲೇವುಗಳಿದ್ದಾರೆ, ಅವರು ಅಲ್ಲಾಹನ ಮೇಲೆ ಆಣೆ ಹಾಕಿ ಏನಾದನ್ನು ಕೇಳಿದಲ್ಲಿ, ಅವರು ಅಲ್ಲಾಹನೊಂದಿಗೆ ಬೇಡಿದಲ್ಲಿ ಅದಕ್ಕೆ ಅಲ್ಲಾಹು ಉತ್ತರವನ್ನು ನೀಡುತ್ತಾನೆ ಎನ್ನುವುದಕ್ಕೆ ದೊಡ್ಡ ಉದಾಹರಣೆಯಾಗಿ ಶರಫುಲ್ ಉಲಮಾ ನಮ್ಮ ಮುಂದಿದ್ದಾರೆ. ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾದ ಸ್ಪಿರಿಚುವಾಲಿಟಿಯದ ಅಧಿಕಾರವನ್ನು ನೀಡಿದ. ಸುನ್ನಿ ಕೋಆರ್ಡಿನೇಷನ್ ಕಮಿಟಿ ಆಫ್ ಕರ್ನಾಟಕ ಇದರ ಚೇರ್ಮನ್ ಆಗಿದ್ದರು ಶರಫುಲ್ ಉಲಮಾ ಉಸ್ತಾದ್. ಸಮಸ್ತ ಕೇರಳ ಜಮಿಯತ್ತುಲ್ ಉಲಮಾ ಬಹುಮಾನ್ಯರಾದ ರಯೀಸುಲ್ ಉಲಮಾ, ಈ ಸುಲೈಮಾನ್ ಉಸ್ತಾದರ ನೇತೃತ್ವದಲ್ಲಿರುವ ಸಮಸ್ತ ಕೇರಳ ಜಮಿಯತ್ತುಲ್ ಉಲಮಾದ ಮುಷಾವರ ಸದಸ್ಯರಾಗಿದ್ದರು ಶರಫುಲ್ ಉಲಮಾ. ಇಲ್ಲಿರುವಂತಹ ಪಂಡಿತ ಸಭೆಯ ಪ್ರಮುಖ ಮೇಧಾವಿಯಾಗಿದ್ದರು ಶರಫುಲ್ ಉಲಮಾ. ಯಾವ ಕಾರಣದಿಂದ? ಹಿ ಗೇವ್ ದಿ ಇಂಪಾರ್ಟೆಂಟ್ ಟು ಇಸ್ಲಾಮಿಕ್ ನಾಲೆಜ್. ನಾಲೆಜ್ಗೆ ಅವರು ಇಂಪಾರ್ಟೆಂಟ್ ಅನ್ನು ನೀಡಿದ ಕಾರಣ ನಾಲೆಜ್ ಸಿಕ್ಕಿತು, ಅಧಿಕಾರ ಸಿಕ್ಕಿತು, ಹಣ ಸಿಕ್ಕಿತು, ಎಲ್ಲವೂ ಸಿಕ್ಕಿತು. ಪ್ರೀತಿಯ ಅಲ್ಸೂರ್ನಲ್ಲಿರುವಂತಹ ಸ್ಟೂಡೆಂಟ್ಗಳೇ, ಅಲ್ಹಮ್ದುಲಿಲ್ಲಾಹ್, ಇಲ್ಲಿ ಬಹುಮಾನ್ಯರಾದ ಹಕೀಮ್ ಉಸ್ತಾದ್ ಅವರ ನೇತೃತ್ವದಲ್ಲಿ ಇಲ್ಲಿ ಸಂಸ್ಥೆಗಳು ನಡೆಯುತ್ತಾ ಇದೆ. ಹಬೀಬ್ ನೂರಾನಿ ಉಸ್ತಾದ್, ಜಾಫರ್ ನೂರಾನಿ ಉಸ್ತಾದ್, ಅದೇ ರೀತಿಯಲ್ಲಿ ನಮ್ಮ ಸಕಾಫಿ ಉಸ್ತಾದರುಗಳೆಲ್ಲ ನಿಮಗೆ ಬೇಕಾಗಿ ಇಲ್ಲಿ ಎಜುಕೇಶನ್ ನೀಡುತ್ತಾ ಇದ್ದಾರೆ. ಶರಫುಲ್ ಉಲಮಾ ಉಸ್ತಾದರ ಜೀವನದಲ್ಲಿ ಅವರು ದೊಡ್ಡ ಅಚೀವ್ಮೆಂಟ್ ಅನ್ನು ಮಾಡಲಿಕ್ಕೆ ಕಾರಣ ಇಲ್ಮ್ ಆಗಿತ್ತು, ನಾಲೆಜ್ ಆಗಿತ್ತು, ಅವರಲ್ಲಿರುವಂತಹ ಇಖ್ಲಾಸ್ ಆಗಿತ್ತು. ಆದ್ದರಿಂದ ಕೇರಳದ ತಿರುವನಂತಪುರಂನಿಂದ ಕಾಸರಗೋಡಿನ ತನಕ ಇನ್ ದಿ ಡಿಫರೆಂಟ್ ಪಾರ್ಟ್ ಆಫ್ ದಿ ಇಂಡಿಯಾ, ಭಾರತದ ವ್ಯತ್ಯಸ್ತವಾದ ರಾಜ್ಯಗಳಲ್ಲಿ ಮಾತ್ರವಲ್ಲ, ಸೌದಿಯಲ್ಲೂ, ದುಬೈನಲ್ಲೂ, ಮಸ್ಕತ್ನಲ್ಲೂ, ಒಮಾನ್ನಲ್ಲೂ, ಬಕ್ರೈನ್ನಲ್ಲೂ, ವ್ಯತ್ಯಸ್ತವಾದ GCC ಕಂಟ್ರಿಗಳಲ್ಲಿ ಕಮಮರೇಷನ್ ಸೆರೆಮನಿ ಆಫ್ ಶರಫುಲ್ ಉಲಮಾ, ಶರಫುಲ್ ಉಲಮಾ ಉಸ್ತಾದರ ಕಮಮರೇಷನ್ ನಡೆಯುತ್ತಾ ಇದೆ. ಕುಟ್ಯಾಡಿ ಸಿರಾಜುಲ್ ಹುದದ ಸಮ್ಮೇಳನ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಒಂದು ಪ್ರೋಗ್ರಾಮ್ ಅನ್ನು ಇಟ್ಟಿದ್ದರು. ಅಲ್ಲಿ ಒಂದು ಗ್ರೌಂಡ್ನಲ್ಲಿ ಪ್ರೋಗ್ರಾಮ್, ಮಳೆ ಬರುವ ಕಾರಣವೇನೋ ಅದನ್ನು ಹಾಲ್ಗೆ ಸ್ಥಳಾಂತರ ಮಾಡಿದರು. 1.5 ಗಂಟೆಗೆ ಹಾಲ್ಗೆ 25,000 ಕೇಳಿದರು. ಎಷ್ಟು? ಹೌ ಮಚ್? 25,000 ರುಪೀಸ್ ಒಂದು ಹಾಲ್ ನಲ್ಲಿ 1.5 ಗಂಟೆ ಪ್ರೋಗ್ರಾಮ್ಗೆ. ಸೇಮ್ ಟೈಮ್ ಅಲ್ಮದೀನಾದ ಕಮ್ಯುನಿಟಿ ಹಾಲ್ ನಲ್ಲಿ ವರ್ಷದಲ್ಲಿ ಹೆಚ್ಚಿನ ಬಾರಿ ನಮ್ಮ ಪ್ರೋಗ್ರಾಮ್ಗಳು ನಡೆಯುತ್ತದೆ, ಸಂಘಟನಾ ಕ್ಲಾಸ್ಗಳು ನಡೆಯುತ್ತದೆ, ಆರ್ಗನೈಸೇಷನಲ್ ಪ್ರೋಗ್ರಾಮ್ಗಳು ನಡೆಯುತ್ತದೆ. SSF, SYS, SBS, SJM, SCDC ಎಲ್ಲದರ ಮೀಟಿಂಗ್ಗಳು, ಕಾರ್ಯಕ್ರಮಗಳು ನಡೆಯುತ್ತದೆ. ನಾವು ಕ್ಯಾಲ್ಕುಲೇಷನ್ ಮಾಡಿದೆವು, ಒಂದು ಡಿವಿಷನ್ 38 ಮೀಟಿಂಗ್, ಅದರ ಕ್ಯಾಲ್ಕುಲೇಷನ್ ನೋಡುವಾಗಲೇ 10 ಲಕ್ಷ ರೂಪಾಯಿ ಶರಫುಲ್ ಉಲಮಾರ ಕೈಗೆ ನೀಡಬೇಕಾಗಿತ್ತು. ಆದರೆ ಸುನ್ನತ್ತು ಜಮಾಯತ್ನ ಕಾರ್ಯಕ್ರಮಗಳಿಗೆ ಸ್ಟೇಟ್ ಪ್ರತಿಭೋತ್ಸವ ಆಗಿರಲಿ, ಜಿಲ್ಲಾ ಪ್ರತಿಭೋತ್ಸವ ಆಗಿರಲಿ, ಡಿವಿಷನ್ ಪ್ರತಿಭೋತ್ಸವ ಆಗಿರಲಿ, ಎಲ್ಲದಕ್ಕೂ ಅಲ್ಮದೀನಾ ಓಪನ್ ಇನ್ಸ್ಟಿಟ್ಯೂಷನ್, ಅದಕ್ಕೆಲ್ಲ ಫ್ರೀಯಾಗಿ ಬಹುಮಾನ್ಯರಾದ ಶರಫುಲ್ ಉಲಮಾ ಉಸ್ತಾದ್ ಅಲ್ಲಿ ಕೊಡುಗೆಯನ್ನು ನೀಡಿದರು. ಆದ್ದರಿಂದ ಆ ಮಹತ್ತಾದ ದೊಡ್ಡ ಒಂದು ಸಂಸ್ಥೆ ಕರ್ನಾಟಕದ ಮರ್ಕಸ್ ಎಂದು ಬಣ್ಣಿಸಲ್ಪಟ್ಟ ಸುಲ್ತಾನುಲ್ ಉಲಮಾ ಹೆಸರನ್ನು ನೀಡಿದಂತಹ ಸಂಸ್ಥೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡಿ ಇಂದು ಚಿಕ್ಕಮಗಳೂರಿನಲ್ಲೂ, ಉತ್ತರ ಕರ್ನಾಟಕದಲ್ಲೂ ಅವರು ಸೇವಾ ಕಾರ್ಯದಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಅವರು ಸುನ್ನಿ ಸರ್ವಿಸ್ಗಳನ್ನು ಮಾಡುತ್ತಾ ಇದ್ದಾರೆ, ದೀನಿ ಖಿದ್ಮಗಳನ್ನು ಮಾಡುತ್ತಾ ಇದ್ದಾರೆ. ಅಲ್ಲಿ ಕಲಿತಂತಹ ಆರ್ಫನ್ ಸ್ಟೂಡೆಂಟ್ಸ್ಗಳು ಅವರು ಈ ಸಮಾಜದ ಮಾದರಿಯುತವಾದಂತಹ ವ್ಯಕ್ತಿಗಳಾಗಿ, ಈ ಸಮಾಜಕ್ಕೆ ನೇತೃತ್ವ ನೀಡುವ ವ್ಯಕ್ತಿಗಳಾಗಿ ಪರಿವರ್ತನೆಯಾಗಿದ್ದಾರೆ. ನಾನು ದೀರ್ಘವಾಗಿ ಮಾತನಾಡುವುದಿಲ್ಲ, ಇನ್ಶಾ ಅಲ್ಲಾ ಇಲ್ಲಿ ಅಲ್ಮದೀನಾದ ಜನರಲ್ ಮ್ಯಾನೇಜರ್ ಕೂಡ ಇಲ್ಲಿ ಮಾತನಾಡಲಿಕ್ಕೆ ಇದೆ. ಅಲ್ಮದೀನಾದ ಬ್ಯಾಂಗ್ಳೂರ್ ಕಾರ್ಯಕ್ರಮಗಳು ನಡೆಯುವಾಗ ನಮಗೆ ಮರೆಯಲು ಸಾಧ್ಯವಾಗದಂತಹ ಒಬ್ಬರು ವ್ಯಕ್ತಿಯಾಗಿದ್ದಾರೆ, ತಸ್ಲೀಲ್ ಬ್ಯಾಂಗ್ಳೂರ್ ಔಟ್ ಸೈಡ್ ನಲ್ಲಿದ್ದಾರೆ, ತಸ್ಲೀಲ್ ಬ್ಯಾಂಗ್ಳೂರ್. ಅವರು ನಮಗೆ ದೊಡ್ಡ ಒಂದು ಸಮಾಧಾನವಾಗಿದ್ದಾರೆ. ಅವರು ದೊಡ್ಡ ಒಬ್ಬ ಪರ್ಸನಾಲಿಟಿ ಆದರೂ ಕೂಡ ಒಳ್ಳೆ ಸಿಂಪ್ಲಿಸಿಟಿಯೊಂದಿಗೆ ಇಲ್ಲಿನ ಎಲ್ಲ ಕಾರ್ಯಕ್ರಮಗಳಿಗೆ ಅಲ್ಮದೀನಕ್ಕೆ ಸಹಕರಿಸುವಂತಹ ನಾಯಕರಾಗಿದ್ದಾರೆ. ಅಲ್ಲಾಹು ಅವರಿಗೂ ಅವರ ಕುಟುಂಬದವರಿಗೂ ಅಲ್ಲಾಹು ಆಯುರಾರೋಗ್ಯವನ್ನು ನೀಡಲಿ, ಅವರ ಎಲ್ಲ ಕಾರ್ಯಾಚರಣೆಗಳನ್ನು ಅಲ್ಲಾಹು ಕಬೂಲ್ ಮಾಡಲಿ ಎಂದು ಹೇಳಿಕೊಳ್ಳುತ್ತಾ ಎಲ್ಲ ನಾಯಕರು, ಎಲ್ಲ ವಿದ್ಯಾರ್ಥಿಗಳು ಅಲ್ಮದೀನಾದೊಂದಿಗೆ ಸದಾ ಸಮಯ ನಿಮ್ಮ ಮನಸ್ಸು ಕೇಂದ್ರೀಕೃತವಾಗಿರಲಿ, ಅಲ್ಮದೀನದೊಂದಿಗೆ ಕೈ ಜೋಡಿಸಬೇಕೆಂದು ನಿಮ್ಮೊಂದಿಗೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಾವು ಕೇಳಿಕೊಳ್ಳುತ್ತಾ ಇನ್ಶಾ ಅಲ್ಲಾ ನಿಮ್ಮಲ್ಲಿ ಸಾಧ್ಯವಿರುವವರು ಆ ವಿಶಾಲವಾದ ಕ್ಯಾಂಪಸ್ಗೆ ನೀವು ಒಮ್ಮೆ ಬರಬೇಕು. 25 ಏಕರ್ ಲ್ಯಾಂಡ್ನಲ್ಲಿ ಮಾಡಿದಂತಹ ಒಂದು ಸಂಸ್ಥೆ, ಎಷ್ಟೇಕರ್?
25 ಎಕರ್. ಸಿದ್ದರಾಮಯ್ಯ ಅಲ್ಮದಿನಕ್ಕೆ ಬಂದು ಬಂದಾಗ ಅವರು ಅದ್ಭುತಗೊಂಡು ಹೇಳಿದರು, ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ನಾಲ್ಕು ಭಾಗಗಳನ್ನು ನೋಡುವಾಗಲೂ ಕೂಡ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನು ಇದು ಒಬ್ಬರು ಹೊಸ್ತಾದರು ಕಟ್ಟಿದ ಅಂತ ಅವರಿಗೆ ತುಂಬಾ ಏನಾಯ್ತು, ಆಶ್ಚರ್ಯವಾಯ್ತು, ಸರ್ಪ್ರೈಸ್ ಆಯ್ತು. ಅವರು ಹೇಳ್ತಾರೆ ಇದೊಂದು ದೊಡ್ಡ ಅದ್ಭುತವಾಗಿದೆ, ದೊಡ್ಡ ಒಂದು ಸಾಧನೆಯಾಗಿದೆ, ಇದು ಎಲ್ಲರೂ ಆಶ್ಚರ್ಯವಾಗುವಂತಹ ಸಾಧನೆಯಾಗಿದೆ. ಯಾವ ಕಾರಣದಿಂದ ಸಿದ್ದರಾಮಯ್ಯ ಹೇಳಿದ್ದು, ಅಷ್ಟೊಂದು ದೊಡ್ಡದಾದಂತಹ ಒಂದು ಕಾರ್ಯಕ್ರಮವಾದದ್ದರಿಂದ ನಾವೆಲ್ಲರೂ ಬಹಳ ಕಾತರದಿಂದ ಕಾಯುತ್ತಾ ಇದ್ದ ದಿ ಗ್ರೇಟ್ ಪ್ಲಾನರ್ ಆಫ್ ದಿ ನಾಲೆಜ್ ಸಿಟಿ. ಅದೇ ರೀತಿಯಲ್ಲಿ ನಮ್ಮ ದೊಡ್ಡ ನಾಯಕರು ಬಹುಮಾನರಾದ ಸುಲ್ತಾನುಲ್ ಉಲಮರ ಪ್ರೀತಿಯ ಸುಪುತ್ರರು, ನಮ್ಮ ಎಲ್ಲವಾದ ಅಟ್ರಾಕ್ಟಿವ್ ಪರ್ಸನಾಲಿಟಿ, ಗ್ರೇಟ್ ಲೀಡರ್ ಆಫ್ ಇಂಡಿಯಾ ಬಹುಮಾನರಾದ ಶೇಖ್ ಡಾಕ್ಟರ್ ಅಬ್ದುಲ್ ಹಕೀಂ ಅಜ್ಹರಿ ಉಸ್ತಾದ್ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅಲ್ಲಾಹು ಆಫಿಯತ್ ಇರುವ ದೀರ್ಘಾಯುಷವನ್ನು ನೀಡಲಿ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹಾ ಇಲ್ಲಲ್ಲಾಹು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಇನ್ಶಾ ಅಲ್ಲಾಹ್ ನನ್ನ ಮಾತುಗಳನ್ನು ನಾನು ಕೊನೆಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.